ಗುರು ಶಂಕರ, ಎಂಥ ಸಂಕಟಮಯ ಕೊಳ್ಳದಲ್ಲಿ ನೂಕಿದೆ ತಂದೆ ನಮ್ಮನ್ನು. ಅನ್ನದಾಂಬಲಿ ನೀಡುವ ಕುಂಭವೇಣಿ ಮಗನನ್ನೇ ಅಗ್ನಿಗೆ ಆಹುತಿ ಮಾಡಲು ನಿಂತಿದ್ದಾನೆ ಆ ಗೌಡ. 1000ಕ್ಕೆ 20,000 ಸಾಲವಾಗಿದೆ ಅಂತ ಸುಳ್ಳು ಹೇಳಿ ನನ್ನ ಗಂಡನ ಪ್ರಾಣವನ್ನು ಹೇರಲು ಯತ್ನಿಸುತ್ತಿದ್ದಾನೆ ಆ ಗೌಡ. ತಂದೆ, ಎಂದು ಕಣ್ತೆರೆದು ನೋಡುವೆ ಈ ಜೀವಿಗಳನ್ನು. ಯಾರ ಮುಂದೆ ಹೇಳಿ ನಂದಿಸಿಕೊಳ್ಳು ಹೇಳಿ ನನ್ನ ದುಃಖದ ಧಾವಾಗ್ನಿಯನ್ನು. ಹೇಳು ತಂದೆ, ಹೇಳು. ನಿನ್ನ ದುಃಖದ ದಾಗ ನಂದಿಸಲಿಕ್ಕೆ ಇಂದ್ರನಾಗಿ ತಡೆ ನಿಮಿಷ ತಡೆದು ದರ ಇಳಿದು ಬಂದನು ಗಂಗಾ ದೇವಲೋಕದಿಂದ. ಬನ್ನಿ ಮ್ಯಾನೇಜರ್ ಸಾಹೇಬ್ರೆ, ನಿಮ್ಮ ಸಾಹುಕಾರ ಸುತ್ತಿ ಹಾಕಿದ ಬಂಧನದಿಂದ ನನ್ನ ಪತಿಯನ್ನು ಪಾರು ಮಾಡಿಯಪ್ಪ. ಯಾವುದೋ ದುರಾಲೋಚನೆ ದುರ್ಬುದ್ಧಿಗೆ ಒಳಗಾಕಿ 1000ಕ್ಕೆ 20,000 ಸಾಲವಾಗಿದೆ ಅಂತ ಸುಳ್ಳು ಹೇಳಿ ನಮ್ಮ ವಂಶವನ್ನೇ ನಿರ್ವಂಶ ಮಾಡಲು ನಿಂತಿದ್ದಾರೆ ಆ ನಿಮ್ಮ ಸಾಹುಕಾರ. ದಯವಿಟ್ಟು ನಿಮ್ಮ ಸಾಹುಕಾರನ ಬಂಧನದಿಂದ ನನ್ನ ಪತಿಯನ್ನು ಪಾರು ಮಾಡಿ ಅಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಿ. ಬಲ ಬೀಸಿ ಬೇಟೆಗಾರನೇ, ನೀನೆಷ್ಟು ತಿಳಿಸೋದು ಗಂಗಾ? ನಿನ್ನ ಗಂಡನನ್ನು ರಕ್ಷಣೆ ಮಾಡಿ ನಿನ್ನನ್ನು ವೀಕ್ಷಿಸಕ್ಕಾಗಿ ಆ ನನ್ನ ಗೌಡ ನಿನ್ನೆಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ. ಈಗ ಆ ಗೌಡ ನಿರ್ಮಿಸಿದ ಮಾಯಾ ಪಂಜರವನ್ನು ಸೆರೆ ಪಡೆದು ನಿನ್ನ ಪತಿಯನ್ನು ಪಾರು ಮಾಡುವುದು ನನ್ನ ಕೆಲಸ. ಆದರೆ ನೀನು ನನ್ನ ಮಾತಿಗೆ ಒಪ್ಪಿ ನಡೆದರೆ ಮಾತ್ರ. ಅಂದ್ರೆ ನಿಮ್ಮ ಮಾತು ಇಷ್ಟು ತಿಳಿದಿಲ್ಲವೇ ನಿನಗೆ? ನಕ್ಷತ್ರ ಹೆಸರಿನಿಂದ ಉದಯಿಸಿ ಬರುವ ಮೇಘರಾಜ ಹಣೆಗೆ ಬಾಯಾರಿ ಕುಳಿತ ಭೂತಾಯಿ ಮೇಘರಾಜನ ಹಣೆಯಿಂದ ರಾಶಿಯಿಂದ ತೃಪ್ತಿಪಟ್ಟು ಅಂತುಷ್ಟವಾಗಿ ಇಂದು ನೀನು ಕೂಡ ಸುಖ ಹೊಂದಂತೆ. ಅಂದ್ರೆ ಹಿಂದೆ ನಿನ್ನ ತಾಯಿ ಕೂಡ. ಬಾಯಿ ಮುಚ್ಚೋ ಮಂಗ. ಆ ಗೌಡನ ಎಂಜಲ ದಾಸೆಗಾಗಿ ಬದುಕಿ ಪರ ನಾರಿಯರ ಶೀಲನ ಭಂಗ ಮಾಡೋದಕ್ಕೆ ಹಂಗು ತೊರೆದ ಬಂದೇನ ಭಂಡ. ನೋಡು, ಈ ಗರತಿ ಗಂಗಮ್ಮನ ಕೊರಳಲ್ಲಿ ಪತಿ ಪರಮಾತ್ಮ ಕಟ್ಟಿರುವ ಮಂಗಲ ಸೂತ್ರ ಇದೆ ಎಂಬುದನ್ನು ಚೆನ್ನಾಗಿ ಕಣ್ತೆರೆದು ನೋಡು. ಮಂಗಲ ಸೂತ್ರ ನಿನ್ನ ಚಂಗಲ ಮೆತ್ತಿರೋ ನಿನ್ನ ಕೊರಳಿಗೆ ಅರ್ಪಿತವಾಗುವುದು ಆ ನಿನ್ನ ಗಂಡನ ಸೂತ್ರ ಅಲ್ಲ. ಈ ನಾಗದ ಸೂತ್ರ ಬಿಡದ ಬೆಣ್ಣೆತ್ತೆ ಕಾಡುವ ಆ ಗೌಡನ ಬಲಿಯಿಂದ ಪಾರಾಗಬೇಕು ಅನ್ನೋ ಇಚ್ಛೆ ನಿನಗಿದ್ರೆ ತಪ್ಪದೆ ಮೈಸಿಕೊಂಡು ನಂದು ಗಾಸಿಯಾಗಿ ಬೀಳುವೆ ಈ ನನ್ನ ಬಲಿಗೆ, ನಾಗರಾಜನ ಬಲಿಯಲ್ಲಿ. ಅಂದ್ರಿ ಆ ಗೌಡನ ಜೊತೆಗೆ ಸೇರಿ ನೀನು ಕೂಡ ಇಂತ ಹೇಸಿ ಕೆಲಸ ಮಾಡುತ್ತಿರುವೆಯಾ? ಮಾಡುದಷ್ಟೇ ಅಲ್ಲ, ನಂದು ಮಾಡಿ ಮುಗಿಸೇ ತೀರಂದ ನಾನು ಗೌಡ ನಿನ್ನರಿಗೆ ಕಳಿಸಿಕೊಟ್ಟಿದ್ದಾನೆ. ನೀನೇ ನಿನ್ನ ಹಠವನ್ನು ಸಾಧಿಸಿದ್ದಾದರೆ ನಿನ್ನನ್ನು ಹೇಳದ ನೆಪ ಹೇಳಿ ನಿನ್ನ ಬಲಗೈಯಾಗಿರೋ ನಿನ್ನ ಮೈದನಪ್ಪನನ್ನು ಗೌಡನ ಮನೆಗೆ ಹೊತ್ತು ತರಿಸಿ ಅಣ್ಣ ತಮ್ಮರಿಬ್ಬರನ್ನು ಮೈ ಚರ್ಮ ಸಿಲ್ಮದು ಅಂಗಸುಪ ಬೈಡ್ತೀನಿ ನಾನಿನ್ನ. ಎಲ್ಲ ಹುಚ್ಚು ನಾಗರಾಜ, ನನ್ನ ಮೈದನ ಹೊತ್ತೊಯ್ಯ ಗಂಡಸ್ತಿಕೆ ನಿನಗ್ಯಾಕೋ? ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಗಂಡು ಗಲಿಯಾಗಿರೋ ನನ್ನ ಮೈದುನ ಹಿಂಡು ಕುರಿಗಳ ಹಾಲು ಕುಡಿದು ಕೈಯಲ್ಲಿ ಗಂಡು ಗೊಟ್ಲಿಯನ್ನು ಹಿಡಿದುಕೊಂಡು
ನಿನ್ನಂತ ಭಂಡರ ಗಂಡನಾಗಿದ್ದಾನೆ ತಿಳಿದುಕೊಳ್ಳೋ ನಾಯಿ ಜಾತಿ ನಾಗರಾಜ. ಏ ಗಂಗಾ! ನಾನು ಹೇಳೋದ ಭಂಡತನದ ಮಾತು ಅಂತ ತಿಳಿದುಕೊಂಡು ಮುಂದಡಿ ಇಟ್ಟು ಮುಟ್ಟಲು ಬಂದಿದ್ಯಾ ಆದ್ರೆ ನಿನ್ನ ರುಂಡ ಮುಂಡದಿಂದ ಹೊರ ಬರುವುದು ಎಚ್ಚರ. ಏ ಎತ್ತರ! ನನಗೆ ಎತ್ತರ ಹುತ್ತ ಶಿವಾಣ ಸೂಳೆ ಕಳ್ಳ ಕಟ್ಟಿದ ತಾಯಿ ತರ ನಿನ್ನ ಮೈದನಪ್ಪನು ಒಂದು ಬಡ ಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಗಾಂಭೀರವಾಗಿ ಹೇಳಬೇಡ, ಪಂಡರ ಗಂಡ ಎಂದು ಒಪ್ಪಿ ಹೇಳಬೇಡ. ವೇಷರ ಪಾಶ ಹಾಕಿಕೊಂಡು ಒಂದು ಹೆಣ್ಣಿಗೆ ಮೋಸ ಮಾಡಿ ಅವನೊಬ್ಬನ ಮದುವೆ ಆದವನೊಬ್ಬನ ಗಂಡಸೆ. ವೇಶ್ಯರ ಪಾಶ ಹಾಕಿಕೊಂಡು ಬಂದಿದ್ದು ನನ್ನ ತಂಗಿ ಯಮುನಿ ಅಲ್ಲ, ಅದು ನಿನ್ನ ಹೆತ್ತ ತಾಯಿ. ಏ ಕೆಟ್ಟ ಸೋಳೆ! ಆ ಕೆಟ್ಟ ಸುಳೆ ನಿನ್ನ ತಾಯಿನೋ? ಏ ಗಂಗೆ! ಪವಿತ್ರ ನದಿಯಾಗಿರೋ ನೀನು ಗಂಗೆ ಮಣಿಯರ ಹೆಸರಿನಲ್ಲಿ ಬಾಳಬೇಕಂದ್ರು ಹೇಸಿ ಹೆಣ್ಣೆ. ಕೆಸರಿನ ಕಮಲದಲ್ಲಿ ಉದಯಿಸಿ ಬರುವ ನನ್ನ ತಾಯಿಗೆ ನಿಂದೆ ನುಡಿಯಾಡಿವೆ ರಂಡೆ. ನಿನ್ನಂತ ಚಂದುಳು ಚೆಲುವಿಯರ ನೂರರ ಮಂದಿ ಪರಿಮಳ ಎಂಬರೋಕ್ಕಾಗಿ ಈ ದುಂಬಿ ಅಂತ ನಾಗರಾಜನಿಗೆ ಕ್ಷಣಿಕವಾಗಿ ಮಾತಾಡಿದ್ರೆ ವಿಷಕಾರಿ ಹರಿಬಿಡುವೆ ನಿಮ್ಮನ್ನು. ವಿಷಕಾರಿ ಕಲ್ಮಶ ಮಾಡಿದ್ರು ಕೂಡ ನೀನು ಬಿಟ್ಟ ವಿಷ ಕುಡಿದು ಈ ಜನರಿಗೆ ಅಮೃತ ಕೊಡೋದಕ್ಕೆ ಬಂದೇ ಬರುತ್ತಾನೆ ನನ್ನ ಗಂಡ ವಿಷಕಂಠನಾಗಿ. ಹಿಂದೊಮ್ಮೆ ಸಮೃದ್ಧಕ್ಕಾಗಿ ಮಥನ ಆಗುತ್ತೆ ವಿಷಯನ್ನು ಕುರಿತು ಆ ವಿಷಕಂಠ ವಿಷಯ ಶಂಕರನಾಗಿದ್ದಕ್ಕೆ ಈ ಮಾತೇ ಸಾಕ್ಷಿ. ಏ ನಿನ್ನಂತ ಸೋಳಿಗೆ ಗೊತ್ತು ಆ ಶ್ರೀಮದ್ ಭಾಗವತದ ಕತೆ. ನಿನ್ನಂತ ಸೋಳೆ ಮಗನಿಗೇನೋ ಗೊತ್ತು ಆ ಶ್ರೀಮದ್ ಭಗವದ್ಗೀತೆ. ಮಾತಿಗೆ ಮಾತು ಬೆಳೆಸಿ ಕೃಷ್ಣನ ಜಾದೂಟ ತರಿಸಬೇಡ ನನ್ನ ಮುಂದೆ. ಸುಮ್ಮನೆ ನನ್ನ ಮಾತು ಮಾಡಿಸಿ ನಿನ್ನ ಗಂಡ ಮೂಸಿ ಎಸೆದ ಕೆಂಡ ಸಂಪಿಗೆ ಹೂವು ನನ್ನನ್ನು ಅಡಿಗರಿಸಿ ಪೂಜಿಸೋ. ಇಲ್ದಿದ್ರೆ ಈ ನಾಗರ ಹೆಡಿ ನಾಗರ ಜಾತಿ ಸೇರಿದವನು ಕಾಳಿಗೆ ಸ್ವರೂಪವಾಗಿ ನಿನ್ನ ಮೈ ಸುತ್ತಾಕಿ ನಿನ್ನ ಮುಡಿಗೆಗೆ ಕೈ ಹಾಕಿ ಈ ನಿರ್ಜರವಾದ ಕಾಡಿನಲ್ಲಿ ನಿನ್ನನ್ನು ಅಂಗ ಸುಖ ಪಡಿತೇನೆ ಎತ್ತರ. ನನ್ನ ಗಂಡನಿಗೆ ಮೀಸಲಾಗಿರೋ ಈ ಹೂವನ್ನು ನೀನು ಮೋಸಬೇಕಾದ್ರೆ ಅದು ನಿನ್ನಂತ ಗಂಡಸಿನಿಂದ ಎಂದಿಗೂ ಸಾಧ್ಯವಿಲ್ಲ. ನನ್ನ ಗಂಡನ ಮುಡಿಗೇರಬೇಕಾದ ಈ ಹೂವನ್ನು ನೀನು ಮುಡಿದೇ ತೀರುತ್ತೇನೆ ಎಂದು ಮುಂದಡಿಟ್ಟು ಬಂದಿದ್ದೆ ಆದ್ರೆ ಈ ಹೂ ಹಾವಾಗಿ ಕಚ್ಚಿಕೊಳ್ಳುವುದು ನೆನಪಿಟ್ಟುಕೋ. ಏ ಸಕ್ಕಿನ ಹೆಣ್ಣೆ, ಯಾವ ರೀತಿಯಿಂದ ಹೇಳಿದ್ರು ತಿಳಿಸಿ ಹೇಳಿದ್ರು ಬರೋ ಹೆಣ್ಣಲ್ಲ ನೀನು. ನಿನ್ನ ಕೋಮಲ ಕೆನ್ನೆಯ ಮೇಲೆ ಬಲವಾದ ಮುದ್ರೆ ಹಾಕಿ ನಾಗರಾಜನೆಂಬ ಮೂಡಿಸುವೆ ನನ್ನ ದಂತಾಕ್ಷರಗಳಿಂದ. ಕೈ ಬಿಡೋ ರಾಕ್ಷಸ! ಏ ಕೆಟ್ಟ ಸೋಳಿ! ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಕ್ಷಣದಲ್ಲಿ 33 ಕೋಟಿ ರಾಕ್ಷಸನ ಸಂಹಾರ ಮಾಡಿ ಜಯ ಸಾಧಿಸಿದ ಜಗನ್ಮಾತೆ ಆಗಿರುವಳು ಈ ಹೆಣ್ಣು. ನೋಡು, ನೀನು ದಂತಾಕ್ಷರಗಳಿಂದ ನನ್ನ ಕೆನ್ನೆಗೆ ಶುಂಭ ನಿಶುಂಭನಂತೆ ಮೂಡಿಸಲು ಬಂದಿದ್ಯಾ ಆದ್ರೆ ನಾನಿನ ಕೆನ್ನೆ ಮೇಲೆ ನನ್ನ ಕಾಲಲ್ಲಿರೋ ಚಪ್ಪಲಿಂದ ಮೂಡಿಸುವೆ ಗರತಿ ಎಂಬ 3 ಅಕ್ಷರವನ್ನು. ಲೇ ಕನ್ನಡ ನಾಡಿನ ಹಿರಿಯ ಗರತಿ, ಬ್ರಾಹ್ಮಣಿಗೆ ಮಗಳಾಗಿ ಹುಟ್ಟಿ ಬಂದ ಸರಸ್ವತಿ ಬ್ರಾಹ್ಮಣಿಗೆ ಹೆಂಡತಿ ಆದಳು. ಅವಳು ಯಾವ ಮಹಾಗರತಿ? ಗಂಡನನ್ನು ಉಂಡು ಮಲಗಿಸಿ ಮೆಂಡನಿಗೆ ಸರಸ ಮಾಡಿ ಗಂಡನದರಿಗೆ ಹೇಳುವ ಗರತಿ ಅಂದಿ ಹೇಳುವ ನೀನ್ಯಾವ ಮಹಾಗರತಿ? ಗಂಡನನ್ನ ಗುಂಡಲಿಕ್ಕೆ ಕಳಿಸಿ ನಿನ್ನ ಮೈದರೊಳಗೆ ಈ ಕಾಡಲ್ಲಿ ಸರಸಾಡಲಿಕ್ಕೆ ಬಂದಿರುವಲ್ಲ, ನೀನ್ಯಾವ ಮಹಾಗರತಿ? ಪಾಪಿ, ದೇವರಂತ ನನ್ನ ಮೈದು ನನಗೆ ಬಾಯಿಗೆ ಬಂದಕ್ಕೆ ಮಾತನಾಡ್ತಿರ್ವೆ ಅಲ್ಲ, ನೀನು ಎಷ್ಟು ಜನರ ರಕ್ತಕ್ಕೆ ಚಲಿಸಿ ಬಂದಿರಬೇಕು. ಕೆಟ್ಟ ಸೋಳೆ! ಹೋಗಿತ್ತು ನಿನ್ನ ಸೇಮ್ ಮಡಿಕೆಯ ಕತೆ.
ಶಕ್ತಿ ಬಂದತೆ ಕಾಣುತ್ತದೆ. ಯಾಕಮ್ಮ ಯಾಕಮ್ಮ ಎಂಥ ದಟ್ಟವಾದ ಅಡವಿಗೆ ಬಂದು ನನ್ನನ್ನು ಕೂಗಿ ಕರೆದಲ್ಲ? ಏನು ವಿಷಯ ಹೇಳಮ್ಮ. ಅತ್ತಿಗೆ, ನಾನು ಬಂದು ನಿನ್ನ ಜೊತೆ ಮಾತನಾಡಿದ್ರು ಮತ್ತೆ ನಿನ್ನ ಕಣ್ಣಲ್ಲಿ ನೀರೇ. ಹೇಳಮ್ಮ, ನಿನಗೆ ಬಂದಿರುವ ಆಪತ್ತೇನೆಂದು? ಯಾರಾದ್ರೂ ಬೈದರೆ, ಇಲ್ಲ ಯಾರಾದ್ರೂ ಹೊಡೆದರೆ, ಇಲ್ಲ ಯಾವನಾದ್ರೂ ಕೂಕಿ ಮಗನ ಮೇಲೆ ಕೈ ಮಾಡಿದನೆ, ಹಾಗೇನಾದ್ರೂ ಇದ್ರೆ ಹೇಳಮ್ಮ, ಈಗ ಹೋಗಿ ಚಾಂಡಾಲ ಬಿಸಿಲ ತೊಡ್ಕುಡಿ ಬರ್ತೇನೆ. ಹೇಗಪ್ಪ ಹೇಗಪ್ಪ ಹೇಳಲಿ ಆ ಕಣ್ಣೀರಿನ ಕಥೆ ಏನು? ಎಂತಾದ್ರೂ ಸಹಿಸಿಕೊಂಡು ಹೇಳಮ್ಮ ನಿನಗಾದ ಕಣ್ಣೀರಿನ ಕಥೆಯನ್ನು. ಈಗ ನನ್ನ ಮಂತ್ರನ ಕೀರ್ತಿಗೆ ಅಪಮಾನ ಬಗೆಯುವ ವ್ಯಕ್ತಿ ಎಂಥವನೇ ಆಗಿರಲಿ, ಅವನನ್ನು ಹರಕೆಯ ಕೋಣದಿಂದ ಓಡಾಡಿಸಿ ಕಡಿದು ಅವನ ಎಲುವ ಮೌಸಗಳ ಮಾಲೆ ನಿನ್ನ ಕೊರಳಿಗೆ ಹಾಕಿ ಕರತಿ ಗಂಗವನ ಮೈದಿನ ಶಕ್ತಿ ಅಂತ ಎನಿಸಿಕೊಂಡಿದ್ರೆ ನಾನು ಚಾರಣಿಯ ಮಗನೆಂದು ಇಡೀ ಸಮಾಜವೇ ಕೇಕೆ ಹಾಕಿ ನಗಲಿ. ಹೇಳಮ್ಮ, ಅದ್ಯಾವ ವಿಷಯ? ಆಯ್ತುನಾ, 1000ಕ್ಕೆ 20,000 ಸಾಲವಾಗಿದೆ ಅಂತ ಸುಳ್ಳು ಹೇಳಿ ಮೋಸದಿಂದ ನಮ್ಮ ಹೊಲವನ್ನು ಬರೆಸಿಕೊಂಡು ಹೊಲವನ್ನು ಬಿಟ್ಟು ಹೋಗಿ ಅಂತ ಹೆದರಿಸಿ ಈ ಎತ್ತುಗಳ ಸಮೇತ ನಿಮ್ಮಣ್ಣನೇ ಹೊತ್ತು ಒಯ್ದನಪ್ಪ ಆ ಗೌಡ. ಏನು ಹೇಳ್ತಿದ್ದೀಯಮ್ಮ ನೀನು? ಸಾಲದ ನೆಪ ಮಾಡಿ ನನ್ನ ಹೊಲ ಬರೆಸಿಕೊಂಡು ಎತ್ತುಗಳು ಸಮೇತ ಹೊತ್ತಿದ್ರೆ ಚಾಂಡಾಲ. ಲೇ ರುದ್ರ, ಹಣದ ದಬ್ಬಾಳಿಕೆಯಿಂದ ಒಬ್ಬಿ ಮಿಂತರು ನೀನು ಕಬ್ಬು ನಿಲ್ಲಿಸಲು ಈಗ ಬರುವಾಗ ಈ ಗಂಡುಗಳಲ್ಲಿ ಪರಶುರಾಮನೊಂದಿಗೆ ಕಂಡವರ ರುಂಡು ಹಾರಿಸಿ ಬಡವರ ಬೆವರಿಂದ ಹೆಪ್ಪ ಹಾಕಿಕೊಂಡು ನಿನ್ನ ಹೊಟ್ಟೆ ಮೇಲೆ ಕಾಲಿಟ್ಟು ನನ್ನ ಜೋಳದ ಗೂಡಿಗೆ ಬೆಂಕಿ ಇಟ್ಟ ದತ್ತ ಪುರಾಣ ಸೌಕರ್ಯ ನಡೆಸಿಕೊಂಡಿರುವ ನಿನ್ನ ಒಂದೊಂದು ಅವಯವವನ್ನು ಕತ್ತರಿಸಿ ನಾಯಿಗಳಿಗೆ ನೈವೇದ್ಯ ಮಾಡಿ ಹಾಕದಿದ್ರೆ ನಾನು ನಮ್ಮಪ್ಪನೇ ಮಗಲ ಅಲ್ಲ. ಅತ್ತಿಗೆ ಶಕ್ತಿ ತಡಿ. ಯಾಕಮ್ಮ ನನ್ನಿಂದ ಅಣ್ಣನನ್ನು ಬಿಡಿಸಿಕೊಂಡು ಬರಲು ಸಾಧ್ಯವಿಲ್ಲವೆಂದು ತಿಳಿದುಕೊಂಡು ಮಾತಾಡ್ತೇನೆ ನೀನು? ಅತ್ತಿಗೆ, ಆ ಸೂರ್ಯ ಚಂದ್ರನ ಮೇಲೆ ಆಣೆ ಮಾಡಿ ನಿನಗೆ ಮಾತು ಕೊಡುತ್ತೇನೆ. ಆ ಗೌಡನ ಮಣ್ಣನನ್ನು ಎಂಥ ದುರ್ಗಮ ಸ್ಥಳದಲ್ಲಿ ಬಚ್ಚಿಟ್ಟಿದ್ರು ಸರಿ, ಎದುರು ಬಂದವರ ಎದೆ ಗುಂಡಿಯನ್ನು ಸಿಡಿ ಹೊರಬರುವ ಬಿಸಿ ರಕ್ತವನ್ನು ಗಟಗಟನ ಕುಡಿದು ಅಣ್ಣನನ್ನು ಬಿಡಿಸಿ ತರ್ತೇನೆ. ಅದಕ್ಕಾಗಿ ಪುರುಷ ಒಂದೇ ಸೌನ ಹಾತೊರೆಯುತ್ತಿದೆ. ನನ್ನ ಹೃದಯದಲ್ಲಿ ಪ್ರಜ್ವಲಿಸುವ ಸೈನ್ಯ ಕಿಡಿ ಆವೇಶದಲ್ಲಿ ಆ ದುರ್ಗದ ರುಂಡವನ್ನು ಕಡಿದು ಅವರ ಮನೆ ಬಾಗಿಲಿಗೆ ಕಟ್ಟಿ ಅಣ್ಣನನ್ನು ಬಿಡಿಸಿಕೊಂಡು ಬರ್ದಿದ್ರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ಲೇ ಗೌಡ, ಶಿವರಾತ್ರಿ ನಡೀತೈತಿ ಹಲ್ಸದಪ್ಪನ ಜಾತ್ರೆ, ಸಣ್ಣ ಸಾಂಬಾರ ನಡೀತೈತಿ ಹಲ್ಸದಪ್ಪನ ಜಾತ್ರೆ, ಮುತ್ತೋದಿಗೆ ನಡೀತೈತಿ ದರ್ಗಾಮನ ಜಾತ್ರೆ, ಈ ನಾಟಕ ಸ್ಟೇಜ್ ಮಗ ನಡೀತೈತಿ ಮಗನ ನಿನ್ನ ಜಾತ್ರೆ. ಬರ್ತಿಲ್ಲ ಮಗನ ಗೌಡ, ನೀನಿತ್ತಲ್ಲಿಗೆ ಚಾಮುಂಡಿ ತಾಯಿಯ ನಡೆದ